ನಾ ನಂಬಿ ಬಂದೆ ಕರುಣಿಸಿ ಕಾಯೇ ನನ್ನಪ್ಪ ದೇವನೇ ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ ಶ್ರೀ ಮಾರುತೇಶ ನಾ ನಂಬಿ ಬಂದೆ ಓ ದೇವ ನಿನ್ನ ನಾ ನಂಬಿ ನಿಂತೆ ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿ ಕರುಣಿಸಿ ಕಾಯೇ ನನ್ನಪ್ಪ ದೇವನೇ ಶ್ರೀ ಮಾರುತೇಶ ನಾ ನಂಬಿ ಬಂದೆ ಪರಶಿವನ ನೀ ಪ್ರತಿರೂಪ ದರೆಯಲ್ಲಿ ಅವತರಿಸಿ ಬಂದ ದೇವನೇ ಆ ಪರಶಿವನ ನೀ ಪ್ರತಿರೂಪ ದರೆಯಲ್ಲಿ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸುತ್ತಂತೆ ಮಾರುತೇಶ ಹಣ್ಣು ತಂದೆ ನಿನಗೆ ಹೂ ತಂದೆ ನಿನ ಕರುಣೆ ಓ ದೇವ ನಿನ ಕರುಣೆ ಓ ತಂದೆ ನಿನ ಕರುಣೆ ಶ್ರೀ ಮಾರುತೇಶ್ವರ ನಾ ನಂಬಿ ಬಂದೆ ಓ ದೇವ ನಿನ್ನ ನಾ ನಂಬಿ ನಿಂತೆ ಆ ಪರಶಿವನ ನೀ ಪ್ರತಿರೂಪ ದರೆಯಲ್ಲಿ ಅವತರಿಸಿ ಬಂದ ದೇವನೇ ಆ ಪರಶಿವನ ನೀ ಪ್ರತಿರೂಪ ದರೆಯಲ್ಲಿ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸುತ್ತಂತೆ ಮಾರುತೇಶ ಹೂ ಹಣ್ಣು ತಂದೆ ನಿನಗೆ ಹೋ ತಂದೆ ನಿನ್ನ ಕರುಣೆ ಹೋ ದೇವ ನಿನ್ನ ಕರುಣೆ ಹೋ ತಂದೆ ನಿನ್ನ ಕರುಣೆ ಶ್ರೀ ಮಾರುತೇಶ್ವರ ನಾ ನಂಬಿ ಬಂದೆ ಹೋ ದೇವ ನಿನ್ನ ನಾ ನಂಬಿ ನಿಂತೆ ಹೋ ದೇವ ನಿನ್ನ ನಾ ನಂಬಿ ನಿಂತೆ ಅಪ್ಪ ತಂದೆ ಮಾರುತೇಶ್ವರನೇ ಅಪ್ಪ ಈ ಬಡವರ ಬಾಳಿಗೆ ಬೆಳಕಾಗಿ ಈ ಬಡಿಗೆ ಯಾವುದು ಕಷ್ಟ ಬರದೆ ಈ ಬಡವರನ್ನು ಕೈ ಹಿಡಿಸು ನಡೆಸಬಾರ ನಿನ್ನನ್ನೇ ಕೂಡಿದೆ ದೇವಾ ನಿನ್ನನ್ನೇ ಕೂಡಿದೆ ಅಪ್ಪ ನನ್ನ ಪತಿ ದೇವರು ನನ್ನ ಮೈದನರು ಈ ಮನೆಗೆ ಕಷ್ಟ ಬರಬಾರ್ದು ಅಂತ ಹೊಲದಲ್ಲಿ ಕಷ್ಟಪಟ್ಟು ದುಡಿತಾ ಇದ್ದಾರೆ ಆ ನನ್ನ ಮೈದನಿಗೆ ಆ ನನ್ನ ಪತಿರಾಯರಿಗೆ ಇನ್ನಷ್ಟು ತೊಳಿಗೆ ಶಕ್ತಿ ಕೊಟ್ಟು ಈ ಸಮಾಜದಲ್ಲಿ ಈ ಬಡವರನ್ನು ಮುಂದೆ ಬರುವಂತೆ ಮಾಡು ದೇವಾ ಮಾಡು ಅಮ್ಮ ಭೂಮಿ ತಾಯಿ ಇಂದು ಸೀಗೆ ಹುಣ್ಣಿಮೆ ಈ ಸಿಹಿ ಹೋಳಿಗೆಯನ್ನು ನಿನ್ನ ಉಡಿಯಲ್ಲಿ ಹಾಕಿಕೊಂಡು ಈ ಬಡವರ ನೈವೇದ್ಯ ಸ್ವೀಕರಿಸಿ ಈ ಬಡವರನ್ನು ಕಾಪಾಡೋ ಹೊಣೆ ನಿನ್ನನ್ನೇ ಕುಡಿದೆ ತಾಯಿ ನಿನ್ನನ್ನೇ ಕುಡಿದೆ ಗಂಗಾ ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂಮಿ ತಾಯಿಗೆ ಚಿಂಪಡಿಸಿ ಸಂತೋಷಳಾದೆಯ ಹೌದು ಸ್ವಾಮಿ ಇಂದು ಸೀಗೆ ಹುಣ್ಣಿಮೆ ರೀ ಈ ಭೂಮಿ ತಾಯಿಗೆ ಸಿಹಿ ಹೋಳಿಗೆಯನ್ನು ಉಣಿಸದೆ ಮತ್ತಾರಿಗೂ ಉಣಿಸ್ಬೇಕು ನೋಡಿ ಮೊದಲು ಈ ಭೂಮಿ ತಾಯಿ ಶಾಂತರಾಗಬೇಕು ಆಮೇಲೆ ಇವಳ ಮಕ್ಕಳಾದರೂ ನಾವು ಶಾಂತರಾಗಬೇಕ್ರಿ ರೀ ಈ ಭೂಮಿ ತಾಯಿ ಸೇವೆ ಮಾಡುತ್ತಿರೋ ನಾವೇ ಭಾಗ್ಯವಂತರು ರೀ ನಾವೇ ಭಾಗ್ಯವಂತರು ಬನ್ನಿ ಮೊದಲು ಆ ದೇವರಿಗೆ ನಮಸ್ಕರಿಸಿ ಆಮೇಲೆ ಪ್ರಸಾದ ಕೊಡುತ್ತೇನೆ
ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬರುಡು ನಿನ್ನ ಗರ್ಭದಲ್ಲಿ ಇರಿಸಿಕೊಂಡು ಈ ಸುಂದರ ರೈತ ಮಗನನ್ನು ಸದಾ ಉದ್ಧರಿಸೆಂದು ನಿನಗೆ ಕೈವಟ್ಟಿ ಬೇಡಿಕೊಳ್ಳೇನಮ್ಮ, ಕೈವಟ್ಟಿ ಬೇಡಿಕೊಳ್ಳೇನು. ಒಪ್ಪತ್ತಿಗೆ 20 ಈ ರೈತನ ಬೆವರ ನೀನು ಕುಡಿದು ಅಡಿದಾವರಿಗಳಷ್ಟು ಬೇಡಿದ ಫಲವನ್ನು ಇಟ್ಟು ಜಗತ್ತಿಗೆ ಅನ್ನದಾತನೇ ನೀನೇ ಎಂದು ಘೋಷಣೆ ಹೊರಡಿಸಿ ಕೈಸಿದೆ. ಆದರೆ ಹಿಂದೆಲ್ಲಿದೆ ಅಮ್ಮ ಈ ಬಡ ರೈತನಿಗೆ ಸ್ವಾತಂತ್ರ್ಯ? ಕಟುಕ ಶ್ರೀಮಂತರ ವ್ಯಾಪಾರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತದೆ ಅಮ್ಮ ಈ ರೈತ ಮಗನ ಕತ್ತು. ಈ ರೈತ ಮಗನನ್ನು ಸದಾ ಉದ್ಧರಿಸಿ ಎಂದು ನಿನಗೆ ನನ್ನ ಇನ್ನೊಂದು ನಮಸ್ಕಾರಗಳಮ್ಮ. ಸ್ವಾಮಿ, ನಂಬಿದವ್ರನ್ನ ಯಾವತ್ತು ಕೈ ಬಿಡೋದಲ್ಲರಿ ಈ ಭೂಮಿ ತಾಯಿ. ರೀ, ಶ್ರೀಮಂತರು ಬಡವರು ಎಂಬ ಭೇದ ಭಾವ ಇಲ್ಲದೆ ಮಕ್ತಿ ಭಾರ್ಗವಾಗಿ ಮುಕ್ತಿ ಹೊಂದಿರುವವರೆಗೂ ಈ ಮಣ್ಣನ್ನು ಮುಟ್ಟಿದ್ರೆ ಚಿನ್ನವಾಗೋದು ಸಂದೇವಿಲ್ಲ ಸ್ವಾಮಿ ಅವರ ಬಾಳು. ನಿಜ ಗಂಗಾ, ನಸುಕಿನಲ್ಲಿ ಎದ್ದು ಕಸದ ಬುಟ್ಟಿಯನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪಿಗೆ ಹಾಕುವನೇ ಈ ಜಗತ್ತಿಗೆ ಅನ್ನದಾತ. ಅದನ್ನು ಬಿಟ್ಟು ಚಿನ್ನದ ಬೆಲೆ ಕೊಟ್ಟು ಹೊನ್ನಿನ ಮನೆ ಕಟ್ಟೆಂದು ಮುಗಿಲೆತ್ತರ ತುಂಬಿ ನಿಂತಿರುವ ಫಲದ ಜಲವನ್ನೇ ಕತ್ತರಿಸಿ ಹಾಕುತ್ತಿದ್ದಾರಲ್ಲ ಇಂದಿನ ಕೆಟ್ಟ ಶ್ರೀಮಂತ ವ್ಯಾಪಾರಸ್ಥರು. ಅದು ಅಲ್ಲದೆ ಹಿಂದೆ ಕೂಡ 100 ಚೀಲ ಮನೆ ಅಡಚಣೆಗಾಗಿ ಮಾರಿದ್ರು ಕೂಡ ಬರೀ ಅಡಿಕೆ ಅಂಗಡಿ ಅವ್ರ ಪಾಲಾಗಿ ಹೋಯಿತು. ಅಂದಾಗ ಎಷ್ಟು ಬೆಳೆ ತುಂಬಿ ನಿಂತರೂ ಈ ರೈತನ ಕೈಯಲ್ಲಿ ಒಂದು ಬಿಡುಗಾಸು ಇಲ್ಲದಂತಾಗಿದೆ. ಸ್ವಾಮಿ, ಮನೆ ಖರ್ಚು ಅಲ್ಲದೆ ಬೀಜ ಗೊಬ್ಬರ ಎಲ್ಲ ಖರ್ಚಿನ ಒತ್ತಾಯ ನಿಂತಾಗ ಆದ್ರೂ ಆಗಿರ್ಬಹುದ್ರಿ. ಆದ್ರೆ ಈ ಸಲದ ಮಾಲಿನಾದ್ರೂ ನಾವು ಚೆನ್ನಾಗಿ ಸಂಪಾದಿಸಿದ್ರಾಯ್ತು. ನಾನು ಕೂಡ ಮಣ್ಣಿನಲ್ಲಿ ಹುಟ್ಟಿ ಅದೇ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ ಈ ಶರೀರ. ಅದರಂತೆ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಲ್ಲ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗೆ ದುಡಿಯುವ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು. ಈ ಸಲ ತುಂಬಿ ನಿಂತಿರುವ ಬೆಳೆಯಲ್ಲಿ ರೈತನ ಕೊಳೆ ತೊಳೆದರಲ್ಲಿ ಯಾವ ಸಂದೇಹವೂ ಇಲ್ಲ. ಇದರಲ್ಲಿ ತಮ್ಮನ ಮದುವೆ ಕಾರ್ಯವನ್ನು ಮಾಡಿ ಮುಗಿಸಿ ಬಿಡೋಣ. ಹೌದು ರೀ, ತಂದೆ ತಾಯಿ ಇಲ್ಲದೆ ತಪ್ಲಿಯಾದ ಆ ನನ್ನ ಮೈದನ ಜವಾಬ್ದಾರಿ ನಮಗಿದೆ ರೀ. 20 ವಯಸ್ಸಿನಲ್ಲೇ ಕಾಲಿಟ್ಟ ಗಂಡುಗಳಿರಿ ನನ್ನ ಮೈದನ ರೀ. ಹಾಗೆ ಬಿಟ್ಬಿಟ್ರೆ ಕಬಡ್ಡಿ ಕುಸ್ತಿ ಅಂತ ವಾರಂತಲೇ ಮನೆ ಮರೆತು ತಿರುಗ್ತಾನ್ರಿ. ಬೇಗನೆ ನನ್ನ ಮೈದನಿಗೆ ಮನೆ ಹಾದಿ ಹಿಡಿಸ್ಬೇಕ್ರಿ. ಅಣ್ಣ ಅತ್ತಿಗೆ ಬಾ ಸಹೋದರ, ಈಗ ಬಂದೇನಪ್ಪ? ಹೌದಣ್ಣ, ಈಗಲೇ ಬಂದೆ. ಇದೇನಪ್ಪ ಮೈದನ? ಕುಸ್ತಿ ಕಬಡ್ಡಿ ಅಂತ ಒಂದು ವಾರ ಅಂತ ಮನೆ ಮರೆತ್ರೆ ನಿನಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡಿದ್ದೇನಪ್ಪ? ಅಂತ ತಪ್ಪು ದಾರಿ ಹಿಡಿಯೋನಲ್ತಿಗೆ ಈ ನಿನ್ನ ಮೈದನ 1 ವಾರ ಮನೆ ಮರೆತು ತೆಗಿರು ಅಣ್ಣ ಅತ್ತಿರ ಹೆಸರನ್ನು ಅತ್ತೆ ಉಳಿಸ್ಲಿಕ್ಕೆ ಹೋಗಿದ್ದು ಗೊತ್ತೇನಮ್ಮ ನಿನಗೆ? ಅಣ್ಣ ಅತ್ತಿಯರಿಗೆ ಕೈತಿತ್ತು ಮಾಡಿದ ಇಂದು ಭಾಗ್ಯ ಸಾರ್ಥಕವಾಗಿ ಆ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಕಣಕ್ಕಿನ ಸದ್ದು ಮಾಡಿ ನಾಯಿ ನೀನೆ ತಮ್ಮ ನೋಡಿ ಬಹಳ ಸಂತೋಷವಾಯ್ತು ಸಹೋದರ. ನಿನಗೆ ನನ್ನ ಅಣ್ಣ ನೆನೆಸಿಕೊಂಡ ನನ್ನ ಜನ್ಮ ಸಾರ್ಥಕವಾಯಿತು ರೀ. ಹುಲಿ ಹುಟ್ಟಲಿ ಹುಲಿನೇ ಹುಟ್ಟುತ್ತೆ ಹೊರತು ಇಲ್ಲಿ ಹುಟ್ಟೋದಿಲ್ಲ ರೀ. ಈ ನನ್ನ ಮೈದನ ಕರ್ನಾಟಕದ ಕರಾಟಿ ವೀರ ಗಂಡುಗಳಿರಿ ನನ್ನ ಮೈದನ ರೀ. ರೈತ ಎನಿಸಿಕೊಂಡ ನಿಮ್ಮ ತಂದೆಯವರ ಕೀರ್ತಿ ಇಂದು ಈ ಶಕ್ತಿಲಿಂದ ಉಳಿತೀವ್ರಿ, ನನ್ನ ಮೈದನಿಂದೇ ಉಳಿತು. ಮೈದನ ಅಷ್ಟೇ ಅಲ್ಲಪ್ಪ, ಈ ನಿನ್ನ ಅತ್ತಿಗೆದು ಒಂದು ಮಾತು, ಸತ್ಯಕ್ಕೆ ಧರ್ಮಕ್ಕೆ ನ್ಯಾಯಕ್ಕೆ ತಲೆ ತಗ್ಗಿಸು ಹೊರತು ಸಂಪತ್ತಿಗೆ ಸ್ವಾರ್ಥಕ್ಕೆ ಮಾತ್ರ ತಲೆ ತಗ್ಗಿಸ್ಬೇಡ ಮೈದನ. ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಿಗೆ ಗಂಡು ಎನಿಸಿಕೊಂಡಿರುವ ನಾವು ಭೂತಾಯಿ ಸೇವೆಗಾಗಿ ನ್ಯಾಯಕ್ಕಾಗಿ ರಕ್ತವೇ ಹರಿಯಲಿ, ಭೂತಾಯಿ ಸೇವೆಗಾಗಿ ದೇಹವೇ ಬೀಳಲಿ, ಭಾರತದ ನಾರಿಯರ ಕನ್ನಡ ಮಾನ್ಯ ರಕ್ಷಣೆಗಾಗಿ ಪ್ರಾಣವೇ ಹೋಗಲಿ. ಆದರೆ ಸತ್ಯವನ್ನು ಎಂದೂ ಕೈ ಬಿಡಬೇಡ. ಸತ್ಯವಾಗಿ ನಿಮ್ಮ ಮಾತು ಚಾಚು ತಪ್ಪದೆ ಪಾಲಿಸುತ್ತೇನೆ. ಆ ಶ್ರೀಮಂತ ವ್ಯಾಪಾರಿಗೆ ಸಿಂಹ ಸತ್ತವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವಾಗ ಎಡಿಗ ತಲೆ ಕಟ್ಟಿ ನಿಂತು ಸತ್ಯ ಸರಿ ಮಾರ್ಗವನ್ನೇ ನನ್ನ ಎದೆಗೆ ಅಂಟಿಸಿಕೊಂಡು ಈ ಭೂತಾಯಿ ಮಗನಾಗಿ ದುಡಿವೆ, ಈ ಭೂತಾಯಿ ಮಗನಾಗಿ ಮಳಿವೆನಾ ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥಕವಾಗೋದು. 10 ಜನಗೆ ತುತ್ತು ಅನ್ನ ಹಾಕುವ ಅನ್ನದಾತನಾಗಬೇಕು ವಿನಃ ಒಬ್ಬರನ್ನು ಜಬರ್ದಸ್ತ್ ಮಾಡುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲು ತೆಳಗೆ ಸಿಕ್ಕು ಕೈ ಒಡ್ಡಿ ಸಂಬಳ ತೆಗೆದುಕೊಳ್ಳಬಾರದು. ಜೋಡೆತ್ತಿನ ಅಂದದಿಂದ ಬಿತ್ತಿ 10 ಜನಗಳಿಗೆ ತುತ್ತು ಅನ್ನ ಹಾಕುವ ಅನ್ನದಾತನಾಗಿ ಜೋಡೆತ್ತಿನ ಅಂದದಿಂದ ಎತ್ತೆಳೆಯುವ ಮೇರೆ ರೈತನಾಗಬೇಕು. ನಿಜ ತಾನೇ? ನಿಜ ನಿಜ. ಏನಾಗಲಿ ನೆಂಬಿ ತಿಳಿದುಕೋ ಈ ಮಣ್ಣಿನ ಬಾಳುವ ಈ ಮನೆಯಲ್ಲಿ
ಬೆಳಗುತ್ತಿದೆ ಇಂದು ನನ್ನ ದೀಪ ಹಸಿದಾಗ ಅನ್ನ ಹೆಣಿದಾಗ ನೀರು ಕೊಡದಿದ್ದ ಮೇಲೆ ಎಂಚಂತೋ ಮನಸ್ಸಿದ್ದು ಪ್ರೀತಿ ಕೈಯೆತ್ತೋ ಪ್ರಾಣ ಕೊಡದಿದ್ದ ಮೇಲೆ ಎಂಚಂತೋ ಭೂಮಿ ತಾಯಿ ಕಲ್ಲ ತವರಿನ ಸಿರಿ ಹಂಚಿಕೊಂಡು ತಿನ್ನದೆ ಇದ್ರೆ ಎಂಚಂತೋ ಚದುರಿದರೆ ದೇವತೆಯು ಇಲ್ಲಣ್ಣ ಹೂವು ಮುಡಿದು ಮುಚ್ಚಿದರೆ ಏನು ಹೂವು ಇಲ್ಲಣ್ಣ ನನ್ನನ್ನ ಕೆಟ್ಟವು ಕರುವಿಗೆ ಅಂದರೆ ಹಸುವಿನ ಹಾಲೆ ನಮಗಿಲ್ಲ ಹಸುವಿನ ಹಾಲೆ ನಮಗಿಲ್ಲ ಹೆಣಿದಾಗ ನೀರು ಕೊಡದಿದ್ದ ಮೇಲೆ ಎಂಚಂತೋ ಎಂಚಂತೋ ದೇವರಿಗೆ ಕಾಯಾಗಿ ಗಂಟಲಿಗೆ ಸೂರಾಗಿ ಹಿಡಿಸಲಿಗೆ ಸೂರಾಗಿ ಸೇತುವಿಗೆ ಹಾಸಾಗಿ ಬದುಕೆಲ್ಲ ನೀಡುತ್ತ ಮಾನತ್ತರ ಹಾರುತ್ತ ಇರಬೇಕು ತೆಂಗಿನ ಮರದಂತೆ ಇರಬೇಕು ತೆಂಗಿನ ಮರದಂತೆ ನರನಾಗಿ ಹೊರಟು ಕೀಳಾಗಿ ಹೋದರೆ ಎಂಚಂತೋ ಎಂಚಂತೋ ಹಸಿದಾಗ ಹೆಣಿದಾಗ ನೀರು ಕೊಡದಿದ್ದ ಮೇಲೆ ಎಂಚಂತೋ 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 ಗಂಗಾ ತಮ್ಮ ಹಸಿದು ಬಂದಂತೆ ಕಾಣುತ್ತದೆ ಪೂಜೆ ಪ್ರಸಾದವನ್ನು ಕೊಟ್ಟ ಕಳಿಸಿಬಿಡು. ಆಗ್ಲಿ ಸ್ವಾಮಿ, ಈಗಲೇ ಕೊಟ್ಕೊಳ್ತೀನಿ. ನೀನು ಬರಬೇಕಿತ್ತಣ್ಣ. ನಾನು ಇನ್ನು ಶೇಂಗಾದ ಬೆಳೆಗೆ ನೀರು ಹಾಯಿಸಿ ಬರ್ತೀನಪ್ಪ, ನೀನು ಹೋಗಿಬಿಡು. ಬುಟ್ಟಿಯನ್ನು ಆಗ್ಯಾವ ಇಲ್ಲಿ ಮೈದನ, ನೀನು ಬುತ್ತಿಯನ್ನು ತೆಗೆದುಕೊಂಡು ಹೋಗಪ್ಪ, ನಾವು ಆ ನಂತರ ಬರ್ತೀವಿ. ರೀ, ಈ ನಮ್ಮ ಶಕ್ತಿ ಎಂತ ತುಂಟನು ಗೊತ್ತೇನ್ರಿ? ತುಂಟನಿದ್ದರು ಬಹದ್ದೂರ್ ಬಾಂಟನಿದ್ದೇನೆ ಗಂಗ ನನ್ನ ತಮ್ಮನು. ಅಣ್ಣ ಅತ್ತಿಗಿರ ಮಮತ ಪದವನ್ನು ತನ್ನ ಹೃದಯದಲ್ಲಿಟ್ಟು ಹೇಗೆ ಪೂಜಿಸುತ್ತಾನೆ ನೋಡು. ಹೌದು ಸ್ವಾಮಿ, ಜನ್ಮಾಂತರದಲ್ಲಿಯೂ ರೈತನ ಸೊತ್ತಾಗಿ ಈ ಅತ್ತಿಗೆಗೆ ಮೈದನಾಗಿ ಪುನರ್ಜನ್ಮ ತಾಳಿ ಬರ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ ರೀ. ನೋಡಿ, ನೀವು ಶೇಂಗಾದ ಬೆಳಿಗ್ಗೆ ನೀರು ಹಾಸಿ ಎತ್ತುಗಳನ್ನು ತೆಗೆದುಕೊಂಡು ಮನೆಗೆ ಬಂದ್ಬಿಡ್ರಿ. ನಾನು ಮನೆಗೆ ಹೋಗ್ತೀನಿ, ನಿಮ್ ದಾರಿ ಕಾಯ್ತಾ ಇರ್ತೀನಿ. ನಿಲ್ಲಿ ಮಾತಿನಲ್ಲಿ ಮೋಡಿ ಮಾಡಿ ಗಂಗಾ ನದಿಯಂತೆ ಜೋಳಿ ಜೋಳಿ ಹರಿದು ಓಡುತ್ತಿರುವೆಲ್ಲ. ಅನುರಾಗದ ಅಲೆಗಳಲ್ಲಿ ಈ ತಂಪಾದ ಸುಳಿಗಾಳಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡಬಾರ ನನ್ನ ಚಿನ್ನ. ಛೀ, ಹೋಗ್ರಿ. ಇದೇನ್ರಿ ಇದು ನಿಮ್ಮ ತುಂಟಾಟಿಕೆ? ಇಷ್ಟು ಚಿಕ್ಕ ವಯಸ್ಸಿನಲ್ಲೂ ಸಣ್ಣ ಮಕ್ಕಳಂತೆ ಹಾಡಿ ಕುಣಿಬಾ ಅಂತ ಹೇಳ್ತಾ ಇದ್ದೀರಲ್ಲ, ಹೋಗ್ರಿ. ಕುಣಿದ್ರೆ ದನಿದ ಮನ ನಿಮಗೆ ಕಮ್ಮಿ ಆಗುತ್ತೇನ್ರಿ? ನನ್ನ ಮನ ಅಷ್ಟೇ ಅಲ್ಲ ಗಂಗಾ, ಹಸಿರು ಸೀರೆಯನ್ನು ಒಟ್ಟು ಸಿಂಗಾರವಾಗಿ ಶೋಭಿಸುತ್ತಿರುವ ಈ ಭೂತಾಯಿ ಮನ ಕೂಡ ತನ್ನಿವುದು.
ಆಗ್ಲಿ ನನ್ನ ಪತಿ ದೇವರೇ, ನಿಮ್ಮ ಆಸೆಯಂತೆ ಆಗ್ಲಿ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆಯವರೆಗೂ ಬದುಕಬೇಕು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಹೇಳು ರಾಜ, ಏನು ಬೇಕು? ಸಿಹಿ ಮುತ್ತು. ಸಿಹಿ ಮುತ್ತ? ಹೋಗ್ಲಿ, ಇಷ್ಟೊಂದು ವಯಸ್ಸಾಗಿದೆ ಇನ್ನು ನಿಮ್ಗೆ ಮುದ್ದು ಬೇಕಾ? ಮುದ್ದು ಅಂದ್ರೆ ನಂಗೆ ತುಂಬಾ ನಾಚಿಕೆ ಕಣ್ರಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ರೀ, ಮೈದ್ನ ಹೋಗಿ ತುಂಬಾ ಹೊತ್ತಾಯ್ತು. ನನ್ನ ಮೈದ್ನ ದಾರಿ ಕಾಯ್ತಾ ಇರ್ತಾನ, ಬನ್ರಿ ಹೋಗೋಣ.